ಯುವ ರೈತರಿಗೆ ನಮಸ್ಕಾರ. ಇವತ್ತು ನಾವು ಶ್ರೇಯಸ್ ಸರ್ ಜೊತೆ ಇದ್ವಿ. ನೆಲ್ಲೂರೆ ಕೆಮರಾಜ ವಿಲೇಜು, ದೊಡ್ಡ ತೋಟ ಪೋಸ್ಟು, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಅದೇ ರೀತಿ ಅವ್ರ ಫಾದರ್ ಅವರು ಅವ್ರಿಗೊಂದು ಸಪೋರ್ಟ್ ಮಾಡೋ ಕೋಳಿ ಫಾರಮ್ ಮಾಡಿಕೊಟ್ಟಿದ್ದಾರೆ, ಬ್ರಾಯ್ಲರ್ ಕೋಳಿ ಫಾರಮು. ಯಾಕೆ ತುಂಬ ಜನ ಹೇಳ್ತಾ ಇರ್ತಾರೆ ಈ ಥರ ಕೋಳಿ ಫಾರಮ್ ಮಾಡಿದ್ರೆಲ್ಲ ಲಾಸ್ ಅಂತ. ಅವ್ರಿಗೆ ಲಾಸ್ ಆಗಿದೆಯಾ ಏನು ಅದ್ರ ಬಗ್ಗೆ ಅನುಭವನ ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ. ಯಾಕೆ ನೀವು ಇಲ್ಲೊಂದು ಕುಗ್ರಾಮ ಇದೆ, ನಮಗೆ ಒಂದು ಖುಷಿ ಆಯಿತು. ಇಲ್ಲೊಂದು ಕೋಳಿ ಫಾರಮ್ ಮಾಡಿದ್ದೀರಾ. ಯಾಕೆ ನಾನು ಒಂದು ಕೋಳಿ ಫಾರಮ್ ಮಾಡಬೇಕು. ಸುಮಾರು ಜನ ಅಂತ ಇರ್ತಾರೆ ಈಗ ಕೋಳಿ ಫಾರಮ್ ಮಾಡಿದರೆ ಹಕ್ಕಿ ಜ್ವರ ಬಂತು ಸರ್ ಲಾಸು ಅಂತ. ನೀವು ಯಾವ ಥರ ಒಂದು ಸಿಸ್ಟಮೆಟಿಕಲ್ ಮಾಡ್ತಾಯಿದ್ರೆ ಹೇಳ್ತಾ ಇದ್ದೀರಾ? ಇಲ್ಲ, ಇದಕ್ಕೆ ಆ್ಯಕ್ಚುಲಿ ಹಕ್ಕಿ ಜ್ವರ ಆ ಥರ ಏನೂ ದೊಡ್ಡ ಇಲ್ಲ. ನಾವು ಆ್ಯಕ್ಚುಲಿ ವ್ಯಾಕ್ಸಿನೇಷನ್ ಎಲ್ಲ ಪ್ರೊಸೀಜರ್ ಮಾಡ್ತೀವಿ. ಇದು ಬ್ರಾಯ್ಲರ್ ಕೋಳಿ ಅಂತ ಹೇಳಿದ್ರೆ ಇದು ಮಾಂಸಕ್ಕೆ ಹೋಗೋದು. ಇದು ಮೊಟ್ಟೆ ಇಡೋ ಕೋಳಿ ಅಲ್ಲ, ಇದು ಮಾಂಸಕ್ಕೆ ಹೋಗೋ ಕೋಳಿ. ಇದು ಆಲ್ರೆಡಿ 40 ಡೇಸಲ್ಲಿ ನಿಮಗೆ 2.5 kg ಬರುತ್ತೆ ಈ ಕೋಳಿ. ಇದನ್ನ ನಾವು ಕಂಪ್ನಿ ಜೊತೆ ಟೈ ಅಪ್ ಮಾಡಿಕೊಂಡು ನಾವು ಇದನ್ನ ಸ್ಟಾರ್ಟ್ ಮಾಡ್ತೀವಿ. ಓನ್ ಆಗಿ ಹಾಕಲ್ಲ, ನಾವು ಕಂಪ್ನಿ ಜೊತೆ ಟೈ ಅಪ್ ಮಾಡೇ ಮಾಡೋದು. ಮಾರ್ಕೆಟಿಂಗ್ ಏನೇ ಇದ್ರು ಎಲ್ಲ ಅವ್ರದೇ. ನಾವು ಜಸ್ಟ್ ಇದರ ಬಗ್ಗೆ ಮೇಂಟೈನಿಂಗ್ ಮಾಡೋದು ಅಷ್ಟೇ ನಮ್ಮ ಕೆಲಸ. ನಮ್ದೊಂದು ಈಗ ನಮ್ದೇ ಊರು ಬಂದು ಹಾಸನ ಡಿಸ್ಟ್ರಿಕ್ಟ್ ಸಕಲೇಶಪುರ ತಾಲೂಕು. ನಾನು ಒಂದು ಥರ ಒಂದು ಕೋಳಿ ಫಾರಂ ಮಾಡಬೇಕು. ಯಾಕೆ ನಂಗೆ ನಾಲೆಡ್ಜ್ ಇಲ್ಲ. ಈಗ ನಾವು ಯಾವುದೋ ಒಂದು ಕಂಪ್ನಿ ಕೆಲಸಕ್ಕೆ ಹೋಗ್ತಿದೆ, ಕಿತ್ತ ಹಾಕ್ಬಿಟ್ಟಿದ್ದಾರೆ. ಈಗ ನಾನು ಒಂದು ಕೋಳಿ ಫಾರಂ ಮಾಡಬೇಕು ಅಂದ್ರೆ ಇದು ಎಷ್ಟು ಅಡಿ ಉದ್ದ, ಎಷ್ಟು ಅಡಿ ಅಗಲ ಇರಬೇಕು? ಇದು ಇವಾಗ ನಂದು 250 ಫೀಟ್ ಉದ್ದ ಇದೆ, 20 ಅಗಲ ಇದೆ. 20 ಫೀಟ್ ಅಗಲ, 250 ಫೀಟ್ ಉದ್ದ, 20 ಅಗಲ ಅಂದ್ರೆ 5,000 ಸ್ಕ್ವೇರ್ ಫೀಟ್ ಆಯ್ತು ನಿಮಗೆ. ಹೌದು. ಕೆಳಗಡೆ ಏನ್ ಹಾಕಿದ್ರೆ? ಕೆಳಗಡೆ ಇದಕ್ಕೆ ಕೊಕ್ಕೋಪಿಟ್ ಹಾಕಿದೀವಿ. ಕೊಕ್ಕೋಪಿಟ್ ಅಂತ ಹೇಳಿದ್ರೆ ತೆಂಗಿನ ನರಿ ಇರುತ್ತಲ್ಲ, ನಾರು ಬರುತ್ತೆ, ಅದರದ್ದು ನಾರು ಹಾಕಿದೀವಿ. ಅದು ಹಾಕ್ಬೋದು, ಇಲ್ಲ ಅಕ್ಕಿದು ಹೊರಗಡೆ ಇದು ಸಿಗುತ್ತಲ್ಲ ಅದು ಹಾಕ್ಬೋದು. ಸೊ ನಾವು ಇದು ತೋಟಕ್ಕೆ ನಮಗೆ ಗೊಬ್ಬರ ಸ್ವಲ್ಪ ಈ ಚೆಪ್ಪಿದು ಕೊಕ್ಕೋಪಿಟ್ಟು ಸ್ವಲ್ಪ ಒಳ್ಳೇದಾಗುತ್ತೆ. ತೋಟಕ್ಕೆ ಹಾಕ್ತೀವಿ ಗೊಬ್ಬರ ಎಲ್ಲ, ನಮ್ಮ ತೋಟಕ್ಕೆ ಯೂಸ್ ಮಾಡ್ತೀವಿ. ಹೌದು, ಮೇಲೆ ಶೀಟ್ ಹಾಕಿದೀವಿ. ಇದು ಬಲೆ ಅಂತ ಹೇಳಿದ್ರೆ ಜಸ್ಟ್ ಪ್ರೊಟೆಕ್ಷನ್ಗೆ ಅಷ್ಟೇ. ಈಗ ನಮ್ದು ಏನಾದ್ರೂ ಹೊರಗಡೆ ನಾಯಿ ಅವತ್ತೇನು ಬರದಂಗೆ ಜಸ್ಟ್ ಪ್ರೊಟೆಕ್ಷನ್ ಅಷ್ಟೇ ಇವು. ಆಮೇಲೆ ಈ ಕೋಳಿಗಳಿಗೆ ಹೆಂಗೆ ಅಂತ ಹೇಳಿದ್ರೆ ನಾವು ಮೇಲೆ ಮಾಡಿ ಸಾಕಕ್ಕಾಗಲ್ಲ. ಈಗ ನಮ್ದು ಮೊಟ್ಟೆ ಕೋಳಿ ಎಲ್ಲ ಲೇಯರ್ ತರ ಮಾಡಿ ಸಾಕ್ತಾರೆ. ಈ ಕೋಳಿಗಳಿಗೆ ಅಡಿಯಿಂದಲೇ ಕಾಲಿಂದಲೇ ಗಾಳಿ ಸಿಗ್ಬೇಕು. ಇವಾಗ ಮಿನಿಮಮ್ ಇಷ್ಟು ನಿಮಗೆ 10 ಫೀಟ್ ಹೈಟ್ ಬೇಕು ಮಿನಿಮಮ್. ಇನ್ನ ಜಾಸ್ತಿ ಕೊಟ್ರೆ ಒಳ್ಳೇದು. ಮಿನಿಮಮ್ 10 ಫೀಟ್ ಹೈಟ್ ಬೇಕು, 10 ಫೀಟ್ ಹೈಟ್ ಇರಬೇಕು. ಇದು ಕಂಬ 10 ಫೀಟ್ ಹೈಟ್ ಇದೆ, ಇದು 12 ಫೀಟ್ ಹೈಟ್ ಇದೆ ಕಂಬ. ಇಷ್ಟು ಹೈಟ್ ಬೇಕೇ ಬೇಕು. ಗಾಳಿ ನಿಮಗೆ ಎಷ್ಟು ಒಳ್ಳೆ ಪಾಸ್ ಆಗುತ್ತೆ, ಸುತ್ತ ಮರ ಇರೋದಕ್ಕಿಂತ ಗಾಳಿ ಒಳಗಡೆ ಪಾಸ್ ಆದಷ್ಟು ಒಳ್ಳೇದು. ನಿಮಗೆ ಕೋಳಿ ಒಳ್ಳೆ ಗ್ರೋತ್ ಬರುತ್ತೆ. ಹೌದು, ನೀವೀಗ ನಾರ್ತ್ ವೆಸ್ಟ್ ಮಾಡಿದ್ರೆ ನಿಮಗೆ ಬಿಸಿಲು ಒಳಗೆ ಬಿದ್ದ ತಕ್ಷಣ ಕೋಳಿಗಳು ಅರ್ಧ ಗೂಡಿಂದ ಎಲ್ಲಿ ಬಿಸಿಲು ಇರುತ್ತೆ ಅಲ್ಲಿ ಕೋಳಿಗಳು ಇರಲ್ಲ, ಇತ್ಲಿಗೆ ಹೋಗಿರುತ್ತೆ. ಆವಾಗ ಕೋಳಿಗಳಿಗೆ ಟೈಟ್ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಡೈರೆಕ್ಷನ್ಲೇ, ಪೂರ್ವ ಪಶ್ಚಿಮ ಡೈರೆಕ್ಷನ್ಲಿ ನಾವು ನಾರ್ತ್ ಸೌತ್ ಕಟ್ಕೋಬಾರ್ದು. ಅದೇ ನಿಮಗೆ ಬಿಸಿಲು ಈ ಕಡೆಯಿಂದ ಬೀಳಲ್ಲ ನೋಡಿ. ಪೂರ್ವ ಪಶ್ಚಿಮ ಬಿಸಿಲು ಬೀಳಬಾರ್ದು, ಒಳಗಡೆ ಬಿಸಿಲು ಬೀಳಬಾರ್ದು. ಇಲ್ಲ, ಇದೆಲ್ಲ ನಾವು ಮ್ಯಾನ್ಯಲ್ ಆಗಿ ಇದರಲ್ಲಿ ಆಟೋಮೆಟಿಕ್ ಎಲ್ಲ ಬರುತ್ತೆ. ಈಗ ನಾವು ಇದು ಮ್ಯಾನ್ಯಲ್ ಫೀಡಿಂಗ್ ಹಾಕಿದ್ದೀವಿ. ಇದು ಫೀಡಿಂಗ್ ಸಿಸ್ಟಮ್. ಇದು ಫೀಡಿಂಗ್ ಏನು ಕೊಡಂಗಿಲ್ಲ. ಇದು ವಾಟರ್ ಹೆಂಗೆ ಅಂತ ಹೇಳಿದ್ರೆ ಸ್ಪ್ರಿಂಗ್ ಸಿಸ್ಟಮ್ ಇದೆ. ಸೊ ಆಟೋಮೆಟಿಕ್ ಈಗ ನೀರು ಖಾಲಿ ಆದ್ರೆ ಆಟೋಮೆಟಿಕ್ ಆಗಿ ನೀರು ಬರುತ್ತೆ. ಸೊ ನೀರೇನು ನಾವು ಹಾಕಂಗೇನಿಲ್ಲ, ಆಟೋಮೆಟಿಕ್ ಸಿಸ್ಟಮ್ ಇದೆ. ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಓಕೆ ಸರ್, ಈಗ ನಾನು ಈಗ ನಿಮ್ಮ ಥರ ಒಂದು ಕೋಳಿ ಫಾರಂ ಮಾಡ್ಕೋಬೇಕು. ಈಗ ನೀವು ಯಾವ್ದು ಹತ್ರ ಟೈ ಅಪ್ ಆಗಿರೋದು? ನಾವು ಇವಾಗ ನಮಗೀಗ ಫೀಡ್ ಬರ್ತಿರೋದೆಲ್ಲ ಮಂಗಳೂರು ಭಾರತ್ ಅಗ್ರೋವೆಟ್ ಅಂತಿದೆ ಅವ್ರ ಹತ್ರ. ಬಟ್ ಇದು ಕೋಳಿ ಹಾಕ್ತಿರೋದು ಇಲ್ಲಿ ಲೋಕಲ್ ಸರ್ವ ಫಾರ್ಮ್ಸ್ ಅಂತ ಹೇಳ್ಬಿಟ್ಟು. ಅವರು ಏನಕ್ಕೋಸ್ಕರ ನೀವು ಸಪ್ರೇಟ್ ಆಗಿ ಬೆಳೀತಾ ಇಲ್ಲ ಇದನ್ನ? ಸಪ್ರೇಟ್ ಅಂತ ಹೇಳಿದ್ರೆ ನಮ್ಗೆ ಈಗ ಅದೊಂದು ಚೈನ್ ಲಿಂಕ್ ಇದ್ರೆ ಮಾತ್ರ ಈ ಕೋಳಿಗಳನ್ನ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇವಾಗ ಅವ್ರ ಹತ್ರ ಹೆಂಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಹತ್ರ ಇಲ್ಲೊಂದು 5,000-10,000 ಕೋಳಿ ಹಾಕಿರ್ತಾರೆ, ಬೇರೆ ಕಡೆ ಇನ್ನ ಹಾಕಿರ್ತಾರೆ. ಟೋಟಲ್ ಅವ್ರ ಹತ್ರ ಒಂದು 1 ಲಕ್ಷ ಕೋಳಿ ಮರಿ ಇರುತ್ತೆ. ಸೊ ಅವರಿಗೆ ಡೈಲಿ ಒಂದ್ ಕಡೆಯಿಂದ ಲಿಫ್ಟ್ ಮಾಡ್ಕೊಂಡು ಅವ್ರಿಗೊಂದು ಮಾರ್ಕೆಟಿಂಗ್ ಸೆಟಪ್ ಮಾಡುತ್ತೆ. ಈಗ ನಾವು ಇದನ್ನ 5,000ನ ಈಗ ಒಂದೇ ಸಲ ಲಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಮಾರ್ಕೆಟಿಂಗ್ ಹಿಡಿಬೇಕು. ಸೊ ಆಮೇಲೆ ಇದಕ್ಕೆ ಆಲ್ಮೋಸ್ಟ್ ಈಗ 5,000 ನಿಮಗೆ ಕೋಳಿ ಹಿಡಿತೀರಿ ಅಂತ ಹೇಳಿದ್ರೆ ಒಂದು 6 ಲಕ್ಷ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇದೆ 40 ಡೇಸಿಗೆ ಅವರಿಗೆ. ಯಾಕಂದ್ರೆ ಫೀಡ್ಗೆ ಒಂದು ಬ್ಯಾಗಿಗೆ 1,500-1,600 ರುಪೀಸ್ ಒಂದು ಬ್ಯಾಗ್ ಇದೆ. ನಿಮಗೆ 30 ಡೇಸ್ ಆಗುವಷ್ಟೊತ್ತಿಗೆ ಡೈಲಿ 12 to 13 ಬ್ಯಾಗ್ಸ್ ಬೇಕು ಪರ್ ಡೇ. ಅವರೇ ಟ್ರೈನಿಂಗ್ ಕೊಡ್ತಾರೆ, ಅವರೇ ಫುಡ್, ಅವರೇ ಕೋಳಿ ಒಂದಿನದ ಕೋಳಿ ಮರಿನ ತಂದು ಕೊಡೋದು. ಅದನ್ನ ನಾವು 10 ಡೇಸ್ ಬ್ರೂಡಿಂಗ್ ಮಾಡಬೇಕು. ಬ್ರೂಡಿಂಗ್ ಅಂತ ಹೇಳ್ಬಿಟ್ರೆ ಎಲ್ಲ ಪ್ಲಾಸ್ಟಿಕ್ನ ಈಗ ಅಷ್ಟು ಕವರ್ ಜಾಗ ಇದೆಯಲ್ಲ ಅದರಲ್ಲಿ ಪ್ಲಾಸ್ಟಿಕ್ನೆಲ್ಲ ಇಳಿಸ್ಬಿಟ್ಟು 100 ವ್ಯಾಟಿದ್ ಬಲ್ಬ್ ಹಾಕ್ಬಿಟ್ಟು ಅದನ್ನ 10 ಡೇಸ್ ಬ್ರೂಡಿಂಗ್ ಮಾಡಬೇಕು. ಬ್ರೂಡಿಂಗ್ ಮಾಡಬೇಕು. ಒಳಗಡೆ ಬೆಂಕಿ ಹಾಕಿ ಬಿಸಿ ಇರಬೇಕು. ಒಟ್ಟಾಸಿ ಒಂದು ಟೆಂಪರೇಚರ್ಲಿ ಮೇಂಟೈನ್ ಮಾಡಬೇಕು ಮರಿ ಬಿಟ್ಟಾಗ 10 ಡೇಸ್ ಆ ಥರನೇ ನಾವು ಮಾಡಬೇಕು. ಇದೆಲ್ಲ ಕವರ್ ಆಗಬೇಕು. ಇಲ್ಲ, ಅದನ್ನ
ನಾವು ಬಿಡೋದು ಖಾಲಿ 100 ಫೀಟ್ ಗ್ಯಾಪ್ ಒಳಗಡೆ ಅದನ್ನ ಕವರ್ ಮಾಡಿ ಮರಿಗಳನ್ನ ಇಡೋದು. ಇದು ಟೈಟ್ ಆದಂಗೆ ನಾವು ದೊಡ್ಡ ದೊಡ್ಡ ಮಾಡ್ಕೊಂಡು ಹೋಗೋದು. ಇವಾಗ ನಂದು ಅಲ್ಲಿಗೆ ಎಂಡಿಗೆ ಎತ್ತಿದೆ, ಇನ್ನ ಇವಾಗ ಇದೀಗ ಚಿಕ್ಸ್ ಡೆವಲಪ್ ಆದಂಗೆ ನಾವು ಜಾಸ್ತಿ ಹೌದು ಫಸ್ಟ್ ಇಲ್ಲಿ ಇರುತ್ತೆ, ಫಸ್ಟ್ ಅಲ್ಲಿ ಇರುತ್ತೆ, ಅಲ್ಲಿ ಓಪನ್ ಮಾಡೋದು, ಓಪನ್ ಆದಂಗೆ ಮಾಡ್ಕೊಂಡು ಹೋಗೋದು, ತೆಗೆದಾಕದ ಓಪನ್ ಮಾಡೋದು, ಅಲ್ಲಿಂದ ಓಪನ್ ಮಾಡ್ಕೊಂಡು ಹೋಗೋದು. ಈಗ ನಾವು ಅಲ್ಲಿ ಹಾಕಿದೀವಲ್ಲ ಅದನ್ನ ಓಪನ್ ಮಾಡಿದ್ರೆ ಸ್ವಲ್ಪ ಇತ್ಲಾಗ ಬರುತ್ತೆ, ಅರ್ಧ ಓಪನ್ ಕಟ್ಟೋದು, ಮತ್ತೆ ಅರ್ಧ ಓಪನ್ ಮಾಡೋದು, ಕಟ್ಟೋದು. ಇದೀಗ ಆಲ್ರೆಡಿ ನಂದು 32 ಡೇಸ್ ಆಯ್ತು, 32 ಡೇಸ್ ಚಿಕ್ಸ್. ಇವಾಗ 1.7 ಬಂದಿದೆ. ಇನ್ನು 40 ಡೇಸ್ಗೆ 2.5 ಬರುತ್ತೆ, ಕೆಜಿ ಬರುತ್ತೆ 40 ಡೇಸ್ಗೆ. ಈಗ ಸರ್, ಈಗ ನಾನು ಈ ತರ ಕೋಳಿ ಫಾರಂ ಮಾಡಬೇಕು, ಮೈನ್ ನಿಮಗೆ 20 ಇಂಟು 250 ಫೀಟ್ ಇದ ಮಾಡ್ಕೊಂಡೆ. ನಾನೀಗ ಅವ್ರ ಹತ್ರ ಹೋಗ್ಬಿಟ್ಟು ನಾ ಈ ತರ ಒಂದು ಕೋಳಿ ಫಾರಂ ಇದೆ, ಕೋಳಿ ಸಾಕ್ತೀನಿ ಅಂತ ಹೇಳ್ಬೇಕು. ಅವ್ರು ಅವಾಗ ಫಸ್ಟ್ ನಾವು ಒಂದು ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೋಬೇಕು. ಈಗ ಯಾರು ನಮಗೆ ಈಗ ಕೋಳಿ ಫಾರ್ಮ್ ಮಾಡಿದ ತಕ್ಷಣ ಕಂಪ್ನಿ ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಅವ್ರ ಪ್ಲೇಸ್ ನೋಡ್ತಾರೆ, ಅವ್ರಿಗೆ ಇದು ಕರೆಕ್ಟ್ ಆಗ್ಬೇಕು, ಇಲ್ಲಿ ನಮ್ ಕೋಳಿ ಹಾಕಿದ್ರೆ ಬೆಳೆಯುತ್ತಾ ಏನು ಅಂತ ಅವ್ರಿಗೊಂದು ಫಸ್ಟ್ ಡೆವಲಪ್ ಆಗೋದು. ಹೌದು, ಅವ್ರಿಗೆ ಗ್ಯಾರಂಟಿ ಬೇಕು. ಫಸ್ಟ್ ಅವರೊಂದು ಜಾಗ ಎಲ್ಲ ಸೆಲೆಕ್ಟ್ ಮಾಡಿ ನೋಡಿ ಓಕೆ ಅಂತಂದ್ರೆ ನಾವು ಇದನ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಕಷ್ಟ, ಅವ್ರ ಹತ್ರ ಕೇಳ್ಕೊಂಡು ಸ್ಟಾರ್ಟ್ ಮಾಡೋದು ಬೆಟರ್. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕೊರೋನಾದಿಂದ ಸ್ವಲ್ಪ ಕಂಪ್ನಿಗಳಿಗೆ ಮುಂಚೆ ಸುಗುಣ ಈ ಕಡೆ ಎಲ್ಲ ನಮ್ದು ಕಂಪ್ನಿಗಳೆಲ್ಲ ಬರ್ತಿದ್ದವು, ಕವಿ ಅಂತೆಲ್ಲ, ಅವೆಲ್ಲ ಇವಾಗ ಕೊರೋನಾ ಇಂದ ಅವ್ರಿಗೆ ತುಂಬಾ ಲಾಸ್ ಆಯ್ತು. ಸೊ ಅವರಿಂದ ಅವರೆಲ್ಲ ಈಗ ಶಟ್ ಡೌನ್ ಮಾಡಿದ್ದಾರೆ ನಮ್ಮ ಕಡೆ. ಸೊ ಇವಾಗ ಅದೇ ಲೋಕಲ್ ಕಂಪ್ನೀಸ್ ಅಷ್ಟೇ ಇಲ್ಲಿ ಸದ್ಯ ಈಗ ಮಾರ್ಕೆಟಿಂಗ್ ಇತ್ತು. ಆಮೇಲೆ ಈಗ ಹೋಟೆಲ್ಸ್, ದೊಡ್ಡ ದೊಡ್ಡ ಫಂಕ್ಷನ್ಸ್ ಯಾವ್ದು ಇಲ್ಲದೆ ಕಾರಣ ಡೈಲಿ ಕ್ವಿಂಟಲ್ ಗಟ್ಟಲೆ ಕೋಳಿ ಎಲ್ಲೂ ಹೋಗ್ತಾ ಇಲ್ಲ. ಸೊ ಡೈಲಿ ಇನ್ನೊಂದು 1 to 2 years ಬೇಕು ಇನ್ನ ಇದು ಸೆಟಪ್ ಆಗುತ್ತೆ. 1 to 2 years ಬೇಕು. ಇನ್ ಕೊರೋನಾ ಎಲ್ಲ ಸೆಟಪ್ ಆಗಿ ಡೈಲಿ ಫಂಕ್ಷನ್ಸ್ ಆಗಬೇಕು, ಎಲ್ಲರೂ ಹೋಟೆಲ್ಗೆ ಹೋಗ್ಬೇಕು ಅಂದ್ರೆ ಇನ್ನೊಂದು 1 ವರ್ಷ ಮೇಲೆ ಬೇಕು. 1 ವರ್ಷ ಆದ್ರೆ ಒಂದು ಸೆಟಪ್ ಒಂದು ಸೈಡ್ ಇನ್ನು ಕ್ಲಿಯರ್ ಆಗುತ್ತೆ. ನಿಮಗೆ ನಾನೀಗ ಒಂದು ಕೋಳಿ ಮರಿಗ ಅವರೇ ತಂದು ಈಗ ತರ ಸೆಟಪ್ ಇತ್ತು, ಅವರೇ ಫುಡ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಕೋಳಿ ಮರಿ ಅವರೇ ಕೋಳಿನೂ ತಗೊಂಡು ಹೋಗ್ತಾರೆ ಎಲ್ಲ ಅವರೇ ಲಿಫ್ಟಿಂಗ್. ನಾವು ಜಸ್ಟ್ ಮೇಂಟೈನಿಂಗ್ ಮಾತ್ರ, ಈ ಫುಡ್ ಹಾಕೋದು, ನೀರು ನೋಡ್ಕೊಳ್ಳೋದು, ಆಮೇಲೆ ಮೆಡಿಸಿನ್ಸ್ ಕೊಡ್ತಾರೆ. ಮೆಡಿಸಿನ್ಸ್ ಹೇಳಿದ್ರೆ ಈಗ ಎಲ್ಲರೂ ಹೆಂಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಮೆಡಿಸಿನ್ ಹಾಕಿ ದೊಡ್ಡದು ಮಾಡೋದು, ಅದು ಇದು ಎಲ್ಲ ಏನೇನೋ ಕೊಡ್ತಾರೆ ಅಂತ. ನಾವು ಆಕ್ಚುಲಿ ಇದಕ್ಕೆ ಆ ಥರ ಏನು ಮೆಡಿಸಿನ್ಸ್ ಕೊಡೋದಿಲ್ಲ. 3 ಸಲ ವ್ಯಾಕ್ಸಿನೇಷನ್ ಇರುತ್ತೆ. ವ್ಯಾಕ್ಸಿನೇಷನ್ ಎಲ್ಲರೂ ವ್ಯಾಕ್ಸಿನೇಷನ್ ಇದು ಇರುತ್ತೆ, ಲಿಕ್ವಿಡ್ ಇರುತ್ತೆ, ಅದನ್ನ ನೀರಿಗೆ ಹಾಕ್ಬಿಟ್ಟು ಎಲ್ಲ ನೀರಿಗೆ ಹಾಕ್ಬಿಟ್ಟು ಕೊಡೋದು. ಎಲ್ಲ ಹೌದು, ತುಂಬಿಸಾಗ ಎಲ್ಲ ನೀರಿಗೆ ಆಟೋಮೆಟಿಕ್ ಕೊಡೋದು. ಏನೇನು ವ್ಯಾಕ್ಸಿನೇಷನ್ ಆಗ್ತೀರಾ ಸರ್? ಈಗ 40 ದಿನ ಬೆಳೆ ಅಂದ್ರೆ ಏನೇನು ಹಾಕ್ತೀರಾ? 3 ತರ 3 ಟೈಪ್ ಇದು ವ್ಯಾಕ್ಸಿನೇಷನ್. ಒಂದು 7 days ಇದೆ, ಏನದು 7 days? ಅದು NPO ಸಮಥಿಂಗ್ ಏನೋ ಒಂದು ವ್ಯಾಕ್ಸಿನೇಷನ್ ಇದೆ, ಅದೊಂದು. ಆಮೇಲೆ B2 ಅಂತ ಒಂದು, V12 ಅಂತ ಒಂದು ವ್ಯಾಕ್ಸಿನೇಷನ್ ಇದೆ, ಅದು. ಆಮೇಲೆ ಇನ್ನೊಂದು 18 daysಗೆ ಒಂದು ವ್ಯಾಕ್ಸಿನೇಷನ್. ಟೋಟಲ್ 3 ವ್ಯಾಕ್ಸಿನೇಷನ್ ಇದೆ. ಆಮೇಲೆ ಸ್ಟಾರ್ಟಿಂಗ್ ಕ್ಯಾಲ್ಸಿಯಂ ಗ್ಲುಕೋಸ್ ಕೊಡ್ಲಿಕ್ಕೆ ಇರುತ್ತೆ. ಆಮೇಲೆ ಕ್ಯಾಲ್ಸಿಯಂ ಪೌಡರ್ಸ್, ಬರೀ ಈ ತರದೇ ಇರೋದು. ಅದು ಬಿಟ್ರೆ ಅಂತ ಏನು ಎಲ್ಲ ನೀರಲ್ಲೇ ಕೊಡೋದು. 40 ದಿನಕ್ಕೆ ಬೆಳೆಯುತ್ತೆ. ಇದಕ್ಕೆ ಫುಡ್ ಟೋಟಲ್ 3 types ಫುಡ್ ಇದೆ. ಇದಕ್ಕೆ ಮ್ಯಾನುವಲ್ ಫುಲ್ ಮಾಡಿರೋದು. ಇದು ಫುಡ್ ಇದ್ದು, ಹೌದು. ಒಂದು ಮೀನು, ಒಂದು ನೀರು, ಒಂದು ಫುಡ್, ಆ ಥರ ಇರೋದು. ನಿಮಗೆ 3 types ಫುಡ್ ಬರುತ್ತೆ. ಪ್ರೀ ಸ್ಟಾರ್ಟರ್, ಫಿನಿಷರ್ ಅಂತ. ಪ್ರೀ ಸ್ಟಾರ್ಟರ್ ಅಂತ ಹೇಳಿದ್ರೆ ಒಂದು 8 ದಿವಸ ಸಣ್ಣ ಮರಿಗಳಿಗೆ ಪ್ರೀ ಸ್ಟಾರ್ಟರ್ ಕೊಡೋದು. ಆಮೇಲೆ ಒಂದು 12 days ಆದಮೇಲೆ ಪ್ರೀ ಸ್ಟಾರ್ಟರ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಲಾಸ್ಟಿಗೆ 25 days ಆದಮೇಲೆ ಫಿನಿಷರ್ ಅಂತ. ಫಿನಿಷರಲ್ಲಿ ತುಂಬಾ ಬೇಗ ಗ್ರೋತ್ ಬರುತ್ತೆ ಕೋಳಿಗಳು. ಎಲ್ಲ ಫೀಡ್ ಅವರೇ ಕೊಡ್ತಾರೆ. ಯಾವುದು ಅದೆಲ್ಲ ಅವರೇ ಕರೆಕ್ಟಾಗಿ ಕೊಡ್ತಾರೆ. ಇಲ್ಲ, ಬೆಳಿಗ್ಗೆ ಒಂದ್ಸಲ ಹಾಕಬೇಕು, ಆಮೇಲೆ ಸಂಜೆ ಒಂದ್ಸಲ ಹಾಕುತ್ತಿರೋದು ಡೈಲಿ ಇಷ್ಟು ಗೋಣಿ ಅಂತ ಅದಕ್ಕೊಂದು ಲೆಕ್ಕ ಇದೆ. 10,000 ಕೋಳಿ. 10,000 ಕೋಳಿಗೆ ಈಗ ಸ್ಟಾರ್ಟಿಂಗ್ ಒಂದು ವಾರದ ಮರಿಗೆ ಎಷ್ಟು ಕೆಜಿ ಹಾಕ್ತೀರಾ? 10,000 ಕೋಳಿಗೆ ಫಸ್ಟ್ ನಾವೀಗ ಕೋಳಿ ಮರಿಗೆ ಒಂದು 10 days ವರೆಗೆ ನಾವು ಒಳ್ಳೆ ಫೀಡ್ ಕೊಡಬೇಕು. ಅದು ಎಷ್ಟು ಖಾಲಿ ಆದ ಹಂಗೆ ನಾವು ಅದಕ್ಕೆ ಫಿಲ್ ಮಾಡಬೇಕು. ಅದು ಎಷ್ಟಾದ್ರೂ ನಮಗೊಂದು ಅಂದಾಜು ಇರುತ್ತೆ. ಅಂದ್ರೆ ಡೈಲಿ ಒಂದು ಫಸ್ಟಿಗೆ ಹಾಕಿದಾಗ ಒಂದು 5 bags ಹೋಗುತ್ತೆ ಅಷ್ಟೇ ಶುರುವಿಗೆ. ಅದೇ ನೀವು 10,000 ಡೈಲಿ 5 bags ಹೋಗುತ್ತೆ. 50 kg ಬ್ಯಾಗ್. 205 kg ಹಾಕಬೇಕು. ಹೌದು, ಸ್ಟಾರ್ಟಿಂಗ್ ಹಾಕಬೇಕು, ಫಸ್ಟ್ ಹಾಕಬೇಕು. ಅದು ಖಾಲಿ ಆದಂಗೆ ಅದು ಒಂದಿನಲ್ಲೂ ಖಾಲಿ ಆಗ್ಬೋದು, ಒಂದೂವರೆ ದಿನದಲ್ಲೂ. ಹೌದು, ತೋಡು ಇಳಿಸ್ತಾ ಇರ್ತಾರೆ. ಅದು ಒಂದಿನಲ್ಲೂ ಖಾಲಿ ಆಗ್ಬೋದು, ಒಂದೂವರೆ ದಿನ ಆಗ್ಬೋದು, 2 ದಿನ ಆಗ್ಬೋದು. ಅದು ಹೆಂಗೆ ಕೋಳಿ ಇದಾಗುತ್ತೆ ಅದ್ರ ಮೇಲೆ. ಆಮೇಲೆ ನಿಮಗೆ 25 days ಫಿನಿಷರ್ ಒಂದು 20-22 ಗೋಣಿ ಎಲ್ಲ ಹೋಗುತ್ತೆ 10,000 ಕೋಳಿಗೆ ಒಂದು ದಿನಕ್ಕೆ. ಫಿನಿಷರ್ ದಿನಕ್ಕೆ 22 ಗೋಣಿ ಎಲ್ಲ ಹೋಗುತ್ತೆ, 52 ಬ್ಯಾಗ್ ಹೋಗುತ್ತೆ ಫುಡ್ಡಿಗೆ. ಹೌದು. ಆಮೇಲೆ 22 ದಿನ ಆದ್ಮೇಲೆ 22 ದಿನ ಅದೇ ಡೈಲಿ 30 days ತನಕ ಅದೇ ತರ. 25 days ಆದ್ಮೇಲೆ ಇದು ಹೆಂಗೆ ಅಂತ ಹೇಳಿದ್ರೆ, ನಿಮಗೆ ಬೆಳಿಗ್ಗೆ ಮಾತ್ರ ಕೋಳಿ ಬೆಳಿಗ್ಗೆ ತಿನ್ನಬಾರ್ದು, ನೈಟ್ ಮಾತ್ರ. ನೈಟ್ ಇದಕ್ಕೆ ನಾವು ಫುಲ್ ಲೈಟ್ ಹಾಕ್ತೀವಿ. ನೈಟ್ ಇದೇನು ಮಲಗೋದೇನಿಲ್ಲ, 24 hours ತಿನ್ನೋದು ಇದೇ ತರ.
24 hours ಆನಲ್ಲಿ ಇರಬೇಕು. ಲೈಟ್ ಹಾಕ್ತೀವಿ ನೈಟ್. ಫಿನಿಷರ್ ಹೇಗೆ ಅಂತ ಹೇಳಿದ್ರೆ ಡೇ ಟೈಮಲ್ಲಿ ತಿನ್ನಂಗಿಲ್ಲ, ಯಾಕಂದ್ರೆ ಡೇ ಟೈಮಲ್ಲಿ ತಿಂದರೆ ಅದಕ್ಕೆ ಬಿಸಿಲಿಗೆ ಕಾಗೋದಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಡೇ ಟೈಮಲ್ಲಿ ಹಾಕಂಗಿಲ್ಲ, ನೈಟ್ ಮಾತ್ರ ಈವ್ನಿಂಗ್ ನಾವು ಫುಲ್ ಮಾಡೋದು. ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ಖಾಲಿ ಆಗುತ್ತೆ, ಯಾಕಂದ್ರೆ ಗ್ರೋತ್ ಆಗಿರುತ್ತೆ ಆಲ್ರೆಡಿ. ಬೆಳಿಗ್ಗೆ ಲೈಟ್ ಏನಿಲ್ಲ, ಬೆಳಿಗ್ಗೆ ಬೆಳಕಿರುತ್ತೆ ಇರುತ್ತಲ್ಲ, ಏನು ತೊಂದರೆ ಇಲ್ಲ. ಸಂಜೆ ಒಂದು 6 ಗಂಟೆ ಅಷ್ಟೊತ್ತಿಗೆ ನಾವು ಲೈಟ್ ಹಾಕಿ ಬೆಳಕಲ್ಲಿ ಇರಬೇಕು. ಹೌದು. ಈಗ ಬೆಳಿಗ್ಗೆ ನೋಡಿ ಇದರಲ್ಲೆಲ್ಲ ಫೀಡ್ ಖಾಲಿ ಆಗಿದೆ, ಇವಾಗ ಏನು ತಿನ್ನಂಗಿಲ್ಲ. ಇವಾಗ ಜಸ್ಟ್ ನೀರು ಕುಡ್ಕೊಂಡು ನಮಗೆ FCR ಬರಬೇಕು. FCR ಅಂತ ಹೇಳಿದ್ರೆ ಕೋಳಿ ಒಳ್ಳೆ ವೆಯ್ಟ್ ಬರಬೇಕು. ಎಷ್ಟು ಫೀಡ್ ತಿಂದಿದೆ, ಬರೀ ಫೀಡ್ ತಿನ್ನೋದು ಮಾತ್ರ ಅಲ್ಲ, ನೀರು ಕುಡಿಬೇಕು ಅದ್ರ ಜೊತೆ ಸ್ವಲ್ಪ ಎಕ್ಸಸೈಸ್ ಆಗಬೇಕು. ಅತ್ಲಗಿತ್ಲಗೆ ಹೋಗಿ ಅದು ಎಕ್ಸಸೈಸ್ ಆಗಬೇಕು. ಸರ್ ಈಗ 45 ದಿನಕ್ಕೆ ನೀವು ಮಾರಾಟ ಮಾಡಿ ತಗೊಂಡು ಹೋಗ್ತಾರೆ. ಈಗ 45 ದಿನಕ್ಕೆ 10,000 ಕೋಳಿ ಮಿನಿಮಮ್ ಎಷ್ಟು 20,000 kg ಬರುತ್ತೆ. 20,000 kg ಆಗುತ್ತೆ. ಮಿನಿಮಮ್ 20,000 kg ಅಂದ್ರೆ 1 kg ನಿಮಗೆ ಎಷ್ಟು ಹಂಗೆ ಕೊಡ್ತಾರೆ? ನಮಗೆ ಅದು FCR ತೆಗಿತಾರೆ. FCR ಅಂತ ಹೇಳಿದ್ರೆ ಎಷ್ಟು ಬ್ಯಾಗ್ ಫೀಡ್ ಖಾಲಿ ಆಗಿದೆ. ಆಮೇಲೆ ಈಗ ಸ್ಟ್ಯಾಂಡರ್ಡ್ ರೇಟ್ 6 ರೂಪಾಯಿ ಇದೆ. 6 ರೂಪಾಯಿ ಸಿಕ್ಕಿದ್ರೆ ನಿಮಗೆ ಒಳ್ಳೆ ಇನ್ಕಮ್. 1 ಲಕ್ಷ ರೂಪಾಯಿ 40 ದಿನಕ್ಕೆ ಸಿಗುತ್ತೆ. 40 ದಿನಕ್ಕೆ ಏನೆಲ್ಲ ಖರ್ಚು ಮಾಡಿರ್ತೀರಲ್ಲ? ಅದೇ ನಮಗೆ ಖರ್ಚು ಅಂತ ಹೇಳಿದ್ರೆ ಕೋಕೋಪಿಟ್, ನೆಲಕ್ಕೆ ಕೋಕೋಪಿಟ್. ಆಮೇಲೆ ನಾವೀಗ ಲೇಬರ್ ಹತ್ರ ಮಾಡಿಸ್ತೀವಿ, ಸೊ ನಮ್ದು ಲೇಬರ್ ಚಾರ್ಜ್ ಸ್ವಲ್ಪ ಆಗುತ್ತೆ. ಅದೆಲ್ಲ ಆದ್ರೆ ನಿಮಗೊಂದು 20-30 ಸಾವಿರ ಖರ್ಚು. 90,000 ರೂಪಾಯಿ ಅಂತ. 15 ದಿನ ಈ ಗೊಬ್ಬರ ಇನ್ನೊಂದು ಲಾಭ ನಮಗೆ. ನಮ್ಮ ತೋಟಕ್ಕೆ ನಮ್ಗೆ ಗೊಬ್ಬರ ಆಯ್ತು, ಅದೊಂದು ಲಾಭ. ಆಮೇಲೆ 10 days ಅವರು ಬಿಡ್ತಾರೆ, ಜಸ್ಟ್ ಸ್ಪ್ರೇ ಮಾಡ್ಲಿಕ್ಕಿದೆ ಗೂಡ್ ಫುಲ್, ಅದನ್ನೆಲ್ಲ ಸ್ಪ್ರೇ ಮಾಡಿ 10 days. ಯಾಕಂದ್ರೆ ಇದ್ರದ್ದು ಇದೇನು ರೋಗ ಅದಕ್ಕೆ ಆಗಬಾರ್ದು. ಇಯರ್ಲಿ ನಿಮಗೆ 6 to 7 ಬ್ಯಾಚ್ ಮಾಡ್ಬೋದು 1 yearಗೆ. ಅದು 2-3 ಗುಡಿತ್ತು ಟೈಅಪ್ ಆಗೋದು ಮೇನ್ ಆಗಿರೋದು. ಹೌದು. ಓಕೆ. ಒಂದು ಯುವ ರೈತರುಗಳು ಯಾವುದೇ ಒಂದು ಪ್ರಾಪರ್ ಕೆಲಸ ಮಾಡಬೇಕಂದ್ರೆ ಒಂದು ಟ್ರೈನಿಂಗ್ ಅತಿ ಮುಖ್ಯ, ಮತ್ತೆ ಟೈಅಪ್ ಮುಖ್ಯ. ನಾವೇ ಬೆಳ್ಕೋಬೋದು, ತುಂಬ ಫುಡ್ಡಿಗೆ ಖಾಲಿ ಆಗುತ್ತೆ. ಈ ಥರ ಕಂಪ್ನಿಗಳ ಹತ್ರ ಮನೆ ಹತ್ರ ಒಂದು ಶೆಡ್ ಹಾಕಬಿಟ್ಟು ಈ ಥರ ಮಾಡ್ಕೊಂಡು ಮೇಲೆ ಒಂದು ಶೀಟ್ ಹಾಕೊಂಡು ಒಂದು ಮಾಡ್ತಾ ಇದ್ದಾರೆ ಇವರು ಒಂದು 3 ಬ್ಯಾಚ್ ಬೆಳೆದಾರೆ. ಯುವ ರೈತರುಗಳ ಹತ್ರ ಒಂದು ಪ್ರಾಪರ್ ಎಜುಕೇಷನ್ ಮಾಡಿದ್ರೆ ಒಂದು ಹೈನುಗಾರಿಕೆಯಲ್ಲಿ ಲಾಭ ಇದೆ. ಕೋಳಿ ಸಾಕಾಣಿಕೆಗೆ ಶೇರ್ ಸರ್ ಒಂದು ಕೋಳಿ ಸಾಕಾಣೆ ಬಗ್ಗೆ ಒಂದು ಕೊಯಮತ್ತೂರಿಗೆ ಇರ್ತಾರೆ, ತಮಿಳುನಾಡಿಗೆ ಒಂದು ಎಜುಕೇಷನ್ಗೆ ಹೋಗ್ತಾ ಇದ್ದಾರೆ. ಮುಂದಿನಗಳು ಅವ್ರು ಒಂದು ಟ್ರೈನಿಂಗ್ ಆದಮೇಲೆ ಒಂದು ಯುವ ರೈತರುಗಳು ಒಂದು ಎಜುಕೇಷನ್ ತೊಗೋಬೋದು ಇವ್ರ ಹತ್ರ. ಯಾವ ಥರ ಕೋಳಿಗಳಿಗೆ ಫೀಡ್ ಹಾಕೋದು, ಏನೇನು ಕಾಯಿಲೆಗಳು ಬರುತ್ತೆ ಅದ್ರ ಬಗ್ಗೆ ಎಲ್ಲ ಅಂತೇಳಿ, ಮತ್ತೆ ಮುಂದಿನಗಳು ಇದೇ ರೀತಿ ಸೇರ್ಸ್ ಆಗುತ್ತೆ ಜನ ಮಾಡೋಣ ಅಂತ ನನ್ನ ಮಾತನಾಡ್ತೀನಿ. India is the most resourceful country in the world. Karnataka, being one of the states here, has innumerable rivers flowing around the green serene environment. This is the main reason behind so many tourists and nature lovers to come to the laps of green heaven, Sakleshpura in Hassan district. A part of the scenic beautiful region is Changadihalli. Being born in a family of farmers here, our collective dream is My Nature India.